ಹಲೋ ಅಣ್ಣ, ಆ ನನ್ನ ಮಗ ನಮ್ಮ ಹತ್ರ ಡ್ರಾಮಾ ಆಡಿ ಆಶ್ರಮದಲ್ಲಿ ಒಂದು ಹುಡುಗಿ ಲವ್ ಮಾಡ್ತಾ ಇದ್ದಾನೆ. ಯಾವಳು? ಅವಳು ಯಾರೋ ಎಲೆಕ್ಟ್ರಿಷಿಯನ್ ಮಗಳಂತೆ. ಅವನಲ್ಲಿ ಏನೋ ಮನೆಗೆ ಬಂದ. ಏನ್ ಮಾಡುವಂತ್ಯಾ? ಹೊಟ್ಟೋಗ್ತೀನಿ ಅಂತಿದ್ಯಲ್ಲ, ನನ್ನ ಮತ್ತೆ ಹೇಗ್ ಭೇಟಿ ಆಗೋದು? ಸರಿ, ಏನ್ ಹೇಳು? ಮನೆಗೆ ಬಂದಿದ್ದೀನಲ್ಲ, ಏನೋ ಒಂದ್ ಕೊಟ್ಟು ಕಳಿಸು. ಏನ್ ಕೊಡ್ಬೇಕು? ಇನ್ನೂ ಮಾಯೆ ಮಾಡಿದ್ಯಾ ನೀನು? ಆದ್ರೆ ಈಗ ಭಯ ಆಗ್ತದೆ. ಯಾಕೆ? ಮೊದ್ಲು ನಾನ್ ಕೇಳಿದ ಕುತ್ರ ಕೊಡು. ನೀನು ಕೇಳು, ಮದ್ವೆ ಮಾಡ್ಕೋತ್ಯಾ? ನಿನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ಹೇಗ್ ಮಾಡ್ಕೋತ್ಯಾ? ಏನು? ನೀನ್ ಹೇಗ್ ಢೋಂಗಿ ಪಾಪಾ ಆಗಿದ್ರೆ ನಮ್ಮಪ್ಪ ಒಪ್ಕೊಳ್ಳೋದಿಲ್ಲ. ಮತ್ತೇನ್ ಮಾಡುವಂತ್ಯಾ? ನನ್ಗೋಸ್ಕರ ಇದನ್ನೆಲ್ಲ ಬಿಟ್ಟು ಮಾಮೂಲಿ ಮನುಷ್ಯನಾಗ್ ಬದ್ಲಾಗು. ಬದ್ಲಾಗಿಲ್ಲ ಅಂದ್ರೆ ಮದುವೆ ಆಗಲ್ವಾ? ನೀನ್ ನನ್ಗೋಸ್ಕರ ಬದ್ಲಾಗ್ತೀಯಾ. ಬೇಡ ಅಂದ್ರೆ ಹೋಗೋಣ ಅಂತಾನೆ, ಹೋಗೋಣ ಅಂದ್ರೆ ಬೇಡ ಅಂತಾನೆ. ಏನ್ ತಲೆ ಕೆಟ್ಟಿದ್ಯಾ ಅವ್ನಿಗೆ? ನಾವ್ ಇನ್ನು ಇಲ್ಲಿ ಅದ್ರ ತಗ್ಲಾಕೊಂಡ್ಬಿಡ್ತೀವಿ, ಅರ್ಥ ಆಗ್ತಿಲ್ಲ ನಿಮ್ಗೆ? ಈ ಕಳ್ಳಾಟ ಜೀವನ ಸಾಕು ಕಣ್ರೋ. ವಸು ನಾನು ವಾದ ಮಾಡಿರೋ ಕೇಸ್ಗಳಿಗಿಂತ ನನ್ ಮೇಲಿರೋ ಕೇಸ್ಗಳೇ ಜಾಸ್ತಿ. ನನಗೆಲ್ಲ ಗೊತ್ತು. ಲವ್ ಕಿವು ಗುಂಡಾ ಬೆಲೆ ಚೌಕಬಾರ ಅಂತ ಡ್ರಾಮಾ ಆಡಿದ್ರೆ ನಿನ್ನೇನು ಮಾಡಲ್ಲ, ಅವಳನ್ನ ಸಾಯಿಸ್ತೀನಿ. ಅವಳು ಜೀವಂತವಾಗಿರ್ಬೇಕಂದ್ರೆ ಅವಳನ್ನ ಮರ್ತೋಗೋ. ಅವನು ಅವನು ನನಗ್ ವಾರ್ನಿಂಗ್ ಕೊಡ್ತಾನ, ಗೊತ್ತಿಲ್ಲ ಅವ್ನಿಗೆ ನನ್ ಬಗ್ಗೆ. ಮರ್ತಾಗೋಲೆ ಬಾರೋ ಈ ಕಡೆ. ಏ ಹುಷಾರು, ಕಾಲ್ ಚುಚ್ಕೊಳತ್ ಹುಷಾರು. ನಮ್ಮೊಂದಿಗೆ ಕ್ಯಾನ್ಸರ್ ಪೇಷಂಟ್ ಇದ್ದಾರೆ. ಚಿಕ್ಕ ವಯಸ್ಸಲ್ಲೇ ಕ್ಯಾನ್ಸರ್ ರೋಗದಿಂದ ನರಳುತ್ತಿರುವ ಈ ಹುಡುಗನಿಗೆ ಚಿಕಿತ್ಸೆಗಾಗಿ 25 ಲಕ್ಷ ಬೇಕಾಗಿದೆ. ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದೆ ಇರೋ ಈ ತಂದೆ ತಾಯಿ ದಾನಿಗಳಿಗಾಗಿ ಕಾಯುತ್ತಿದ್ದಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಹುಡುಗನಿಗೆ ಆರ್ಥಿಕ ಸಹಾಯ ಮಾಡಿ ಪ್ರಾಣದಾನ ಕೊಡಬೇಕು ಅನ್ಸಿದ್ರೆ ಕೆಳಗಿರೋ ನಂಬರ್ಗೆ ಕಾಲ್ ಮಾಡಿ. ಹಲೋ, ಹೇ, ಎಲ್ಲೋ ಅವನು? ಇಲ್ಲೇ ಇದ್ದೀನಿ. ಏನೋ ನಿಮ್ಮಪ್ಪನ ಮನೆ ಸೊತ್ತ ಅನ್ಕೊಂಡಿದ್ಯಾ? ಮತ್ತೆ ನಿನ್ನಪ್ಪನ ಸೊತ್ತ? ಲೈ ಏಯ್, ತುಂಬಾ ನೋಡಿದ್ದೀನಿ. ನಾನು ಇಲ್ಲಿರೋದೇ ವಸುಗೋಸ್ಕರ. ನನಗ್ ಬೇಕಾಗಿರೋದು ನೀನ್ ದೂರ ಮಾಡಿದೆ ಅನ್ಕೋ, ನಿನಗ್ ಬೇಕಾಗಿರೋದು ನಾನ್ ದೂರ ಮಾಡ್ತೀನಿ. ಏನೋ ಬಾಯ್ ದೊಡ್ಡದಾಗ್ತಾ ಇದೆ. ಮುಚ್ಕೊಂಡಿರು ಅಂತ ಹೇಳ್ತಾ ಇದ್ದೀನಿ. ಈಗ ನಾನ್ ಕಳ್ಳ ಅಲ್ಲ, ದೇವ್ರ ನಾನು. ನಾನು ಏನ್ ಹೇಳಿದ್ರು ನಡೆಯುತ್ತೆ ನೋಡ್ತೀಯ? ಹೇಳಿಯಮ್ಮ. ಸ್ವಾಮಿ, ನಾವು ತಿರುಗ್ದಿರೋ ಗುಡಿ ಇಲ್ಲ, ಹಾಸ್ಪಿಟ್ಲ್ಗಳಿಲ್ಲ, ಯಾರೊಬ್ರು ನಮಗ್ ಸಹಾಯ ಮಾಡ್ಲಿಲ್ಲ. ಸಮಯಕ್ ಸರಿಯಾಗಿ ನೀವೇ ಸಹಾಯ ಮಾಡಿದ್ದು ನೀವು ದೇವ್ರು ಸ್ವಾಮಿ. ಏನಿದೆಯಮ್ಮ? ಸ್ವಾಮಿ, ನೀವ್ ಹೇಳಿದ 25 ಲಕ್ಷನ ಇವಾಗ ಕೊಡ್ತೀರಾ? ಸ್ವಾಮಿಯ ಸಂಕಲ್ಪವನ್ನು ಪರೀಕ್ಷೆ ಮಾಡಬಾರದು. ರಾಮ ಬಾಣದಂತೆ ಸ್ವಾಮಿಯ ಮಾತು ಒಂದು ಸಲ ಹೊರಗಡೆ ಬಂದ ಮೇಲೆ ಹಿಂದಕ್ಕೆ ಪಡೆಯೋದಿಲ್ಲ. ಲಾಯರೇ, ಅದೆಲ್ಲೋ ನೋಡೋದ್ ಬಿಟ್ಟು ಅವರಿಗೆ ಚೆಕ್ ಕೊಡೋದ್ ನೋಡಿ. ಹೋಗು. ಲಾಯರೇ, ನೀವು ಲಾಯರ್ ಆಗಿ ಎಷ್ಟೊಂದು ಓದಿದ್ರೆ ಸಂಪ್ರದಾಯದ ಬಗ್ಗೆ ಸ್ವಲ್ಪನೂ ಗೊತ್ತಿಲ್ಲ. ಆ ಚೆಕ್ ಅನ್ನ ಸ್ವಾಮಿಯವರ ಪಾದದಲ್ಲಿಟ್ಟು ನಮಸ್ಕರಿಸಿ ಅವರ ಕೈಯಿಂದ ಅವರಿಗೆ ತಲುಪಿಸಿ. ನನಗೆ ವಸುದ ಬೇಕು.